ಶ್ರೀ ಗುರು ಬಸವಲಿಂಗ ಎನ್ನುವ ಶರಣೆಯರಲ್ಲಿ 33 ಶರಣೆಯರು ಆಗಿ ಹೋಗಿದ್ದಾರೆ. ಅದರಲ್ಲಿ ಅತ್ಯಂತ ಮೇರು ಪರ್ವತಕ್ಕೇರಿದಂಥ ಅಕ್ಕ ಮಹಾದೇವಿ, ವೀರವಿರಾಗಿಣಿ ಅಕ್ಕ ಮಹಾದೇವಿಯರ ವಚನಗಳಲ್ಲಿ ಪ್ರಥಮ ವಚನಗಾರ್ತಿ ಎಂದು ಹೆಸರನ್ನು ಪಡೆದಂಥ ಅಕ್ಕ ಮಹಾದೇವಿಯ ಒಂದು ಸುಂದರವಾದ ವಚನವನ್ನು ಇಂದು ನಾನು ವಿಶ್ಲೇಷಿಸುತ್ತೇನೆ. ಕನ್ಯೆ ಶೃಂಗಾರ ಗುರುಹಿರಿಯನ್ನು ನೋಡುವುದು, ಕರ್ಣಕ್ಕೆ ಶೃಂಗಾರ ಪುರಾತನ ಸಂಗೀತ ಕೇಳುವುದು, ವಚನಕ್ಕೆ ಶೃಂಗಾರ ಸತ್ಯವನ್ನು ನುಡಿಯುವುದು, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡನ, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೆಕ್ಕುವುದು, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ, ಇವಿಲ್ಲದ ಜೀವಿಯ ಬಾಳ್ವೆ ಏತಕ್ಕೆ ಬಾತೆಯ ಚನ್ನಮಲ್ಲಿಕಾರ್ಜುನ. ಇದು ಅದ್ಭುತವಾದಂಥ ವಚನ. ವಚನಗಳಲ್ಲಿ ಜೀವನವನ್ನು ಪರಿವರ್ತಿಸುವಂಥ ಶಕ್ತಿ ಇದೆ. ಶರಣರು ದುಷ್ಟಶಕ್ತಿಗೆ ಖಡ್ಗದಿಂದ ಕಡಿದು ಹಾಕಲು ಹೇಳಲಿಲ್ಲ. ಅವರು ಕೆಟ್ಟ ಕೆಲಸವನ್ನು ಎಂದೂ ಮಾಡಲಿಲ್ಲ. ಅವರು ಕತ್ತಿ ಖಡ್ಗಕ್ಕಿಂತಲೂ ಬರಗೈ ಸತ್ಯಾಗ್ರಹಿಗಳು. ಶರಣರು ಹೆಚ್ಚು ವೀರರಾಗಿ ಗೋಚರಿಸುತ್ತಾರೆ ಮತ್ತು ಶೂರರಾಗಿ ಕಾಣುತ್ತಾರೆ. ಶರಣರು ಮನವನ್ನು ನಾಶಪಡಿಸಲು ಹೇಳಲಿಲ್ಲ. ಮನದಲ್ಲಿರುವ ದೌರ್ಬಲ್ಯಗಳನ್ನು ಕಳೆದರು, ಶಸ್ತ್ರಚಿಕಿತ್ಸೆಯನ್ನು ಮಾಡಿದರು. ವ್ಯಕ್ತಿಯನ್ನು ಕೊಲ್ಲುವುದು ಬೇರೆ, ಹಾಗೆ ಅವನಲ್ಲಿರುವ ದೋಷ ದುರ್ಬಲತೆಗಳನ್ನು ಅಳಿಸಿ ಹಾಕಿ ಅದಕ್ಕೆ ಪೂರಕವಾದ ಮಾನವೀಯ ಮೌಲ್ಯಗಳನ್ನು ಬಿತ್ತಿದರು. ಶರಣರು ಯಾರಿಗೂ ನೋವಾಗದಂತೆ ಅವರಿಗೆ ಮಾನವೀಯ ಮೌಲ್ಯಗಳನ್ನು ಬಿತ್ತಿದರು, ನೀತಿ ದಾರಿಯಲ್ಲಿ ತಂದರು. ಈ ವಚನದಲ್ಲಿ ಅಕ್ಕ ಮಹಾದೇವರು ನಮಗೆ ಒಳ್ಳೆಯ ಸಾರ್ಥಕ ಬದುಕನ್ನು ಬದುಕುವ ರೀತಿಯನ್ನು ವಿವರಿಸಿದ್ದಾರೆ. ಬದುಕು ಸಾರ್ಥಕವಾಗಬೇಕು, ಇನ್ನೊಬ್ಬರಿಗೆ ಕಂಟಕವಾಗಿರಬಾರದು. ನಮ್ಮ ಇಂದ್ರಿಯಗಳು ನಮ್ಮ ಅಧೀನದಲ್ಲಿ ಇರಬೇಕು, ಅದು ದೈವೀಮಯವಾಗಿರಬೇಕು. ಕಣ್ಣು ಪ್ರಮುಖವಾದ ಇಂದ್ರಿಯ, ಇದು ನೋಡಬಾರದನ್ನು ನೋಡುತ್ತದೆ. ಕಣ್ಣಿನಲ್ಲಿ ಎರಡೂ ಇದೆ, ದ್ವೇಷನೂ ಇದೆ ಪ್ರೀತಿನೂ ಇದೆ. ನಾವು ಮಕ್ಕಳಿಗೆ ನೋಡ್ರಿ, ಕಣ್ಣನ್ನು ಕೆಂಗಣ್ಣು ಮಾಡಿದ್ರೆ ಅವು ಅಲ್ಲೇ ಕುಂತಿಬಿಡ್ತಾರೆ. ಕಣ್ಣಿನಿಂದಲೇ ನಾವು ಎಲ್ಲ ಹಾವಭಾವಗಳನ್ನು ತಿಳ್ಕೊಬೋದು. ಗುರುಗಳ ಹಿರಿಯರ ಮಹಾತ್ಮರ ತಪಸ್ಸಿಗಳ ಕಣ್ಣಿನಿಂದ ಮಹಾತ್ಮರನ್ನು ಗುರುಹಿರಿಯರನ್ನು ನೋಡುವುದು ನಾವು ಕಲಿಯಬೇಕು. ಎದ್ದ ತಕ್ಷಣ ಗುರುಹಿರಿಯರಿಗೆ ನಮಸ್ಕಾರ ಮಾಡ್ತಿರ್ಬೋ. ಆದರೆ ಈಗಿನ ಕಾಲದಲ್ಲಿ ಆ ಸಂಸ್ಕೃತಿ ಕಡಿಮೆ ಆಗ್ತಾ ಬರ್ತಿದೆ. ಯಾಕಂತಂದರೆ ಇದು ಕಲಿಯುಗ. ಗುರುಹಿರಿಯರ ದೃಷ್ಟಿ ನಮ್ಮ ಮೇಲೆ ಬಿದ್ದಾಗ ನಮ್ಮ ಕಣ್ಣಿನ ಕಾಳಿಕೆಯು ಕಳೆದು ಹೋಗುತ್ತದೆ. ನೋಡಿರಿ, ಅಕ್ಕ ಮಹಾದೇವಿ ಚಿತ್ರ ಫೋಟೋ ನೋಡಿದರೆ ನಿಮಗೆ ತಿಳಿಯುತ್ತದೆ, ಸುತ್ತಲೂ ಹುಲಿ, ಚಿರತೆ ಮತ್ತು ಜಿಂಕೆ, ಕಾಡು ಮೃಗಗಳಿವೆ. ಇವೆಲ್ಲವೂ ಆ ಪರಿಸರದಲ್ಲಿ ಅಕ್ಕ ಮಹಾದೇವಿ ಫೋಟೋ ಇರೋದರಿಂದ ಅಲ್ಲಿ ದೈವೀ ಕಳೆ ತುಂಬಿರ್ತದೆ. ಕ್ರೂರ ಪ್ರಾಣಿಗಳು ಸಾಧು ಪ್ರಾಣಿಗಳಾಗಿರ್ತವೆ, ಒಂದೊಂದೊಂದು ಅವು ಹಿಂಸಿಸುವುದಿಲ್ಲ ಅಂತ ಭಾವನೆ ಅಲ್ಲಿ ಬಂದಿರುತ್ತದೆ. ದೈವೀ ಶಕ್ತಿಯ ಪ್ರಭಾವದಿಂದ ಆ ಸಂದರ್ಭದಲ್ಲಿ, ಆ ಸಮಯದಲ್ಲಿ ಕ್ರೂರ ಪ್ರಾಣಿಗಳು ತಮ್ಮ ಕ್ರೂರತ್ವವನ್ನು ಕಳೆದುಕೊಂಡು ಸಾಧು ಪ್ರಾಣಿಗಳಾಗಿರುತ್ತವೆ. ಅವು ದೈವೀ ಕಳೆಯನ್ನು ತುಂಬಿರ್ತದೆ. ಅಷ್ಟೇ ಅಲ್ಲ, ಬಸವಣ್ಣರ ಮನೆಗೆ ಕೊಲೆ ಮಾಡಲು ಬಂದ ಭದ್ರನೂ ಸಹ ಬಸವಣ್ಣರ ದೃಷ್ಟಿ ಮಾತ್ರದಿಂದಲೇ ಅವನು ಪರಿವರ್ತನೆ ಆಗುತ್ತಾನೆ. ಶರಣನಾಗಿ ಬದುಕಿದ್ದ ಉದಾಹರಣೆ ನಾವು ನೋಡಬಹುದು. ಅದಕ್ಕಾಗಿ ಕಣ್ಣಿಗೆ ಶೃಂಗಾರ ಯಾವುದೇ ಎಂದರೆ ಗುರುಹಿರಿಯನ್ನು ನೋಡುವುದು. ಕಣ್ಣಿನ ಅಲಂಕಾರ ಮುಖ್ಯವಲ್ಲ, ಶರಣರನ್ನು, ಗುರುಗಳನ್ನು, ಮಹಾತ್ಮರನ್ನು ತಮ್ಮ ಕಣ್ಣು ತುಂಬ ದರ್ಶನ ಮಾಡುವುದೇ ನಿಜವಾದ ಶೃಂಗಾರ. ಅದಕ್ಕೆ ನೋಡ್ರಿ, ನಡೆ ಚಂದ ನುಡಿ ಚಂದ ಅಂತಿದ್ದಾರೆ. ಕಣ್ಣುಗಳಲ್ಲಿ ನಮ್ಮಲ್ಲಿ ಕಾಂತಿ ತುಂಬಬೇಕು, ತೇಜಸ್ಸು ತುಂಬಬೇಕು. ಆ ಕಣ್ಣುಗಳು ನೋಡೋದಕ್ಕಲ್ಲೇ ಈ ವ್ಯಕ್ತಿ ಹೇಗಿದ್ದಾನೆ ಎಂಬುದನ್ನು ನಮಗೆ ಕಂಡುಬರ್ತದೆ. ಇನ್ನು ಎರಡನೆಯದಾಗಿ ಕಿವಿಗಳು. ನಮ್ಮ ಶರಣರು ವಚನಗಳನ್ನು ಕೇಳಬೇಕು, ಕಿವಿಗಳು ಯಾವಾಗಿದ್ದರು. ಅದಕ್ಕೆ ಅಂತಾರಲ್ಲ, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮನವು ತುಂಬಿದ ಬಳಿಕ ನೆನೆಯಲಿಲ್ಲ ಅಂತ ಅದ್ಭುತವಾದಂಥ ಬಸವಣ್ಣರ ವಚನ ನಮಗೆ ಈ ಸಂದರ್ಭದಲ್ಲಿ ನೆನಪಾಗುತ್ತದೆ. ಶರಣರ ಒಂದು ವಾಣಿಯಲ್ಲಿ, ಮಹಾತ್ಮರ ಒಂದು ಮಾತಿನಲ್ಲಿ ನಮ್ಮ ಜೀವನದ ದಿಕ್ಕವನ್ನೇ ಬದಲಾಯಿಸುವ ಶಕ್ತಿ ಇದೆ. ಅದಕ್ಕೆ ನಿಮ್ಮ ಶರಣರ ಸುಳ್ನಡೆಗೆ ಒಂದರೆಗಳಿಗೆ ನಿಮ್ಮ ನೆತ್ತೆ ಕಾಣಬಲ್ಲೆ ರಾಮನಾಥ ಎಂಬ ದೇವರ ದಾಸಿಮಯ್ಯರ ವಾಣಿಯನ್ನು ನಾವಿಲ್ಲಿ ಸ್ಮರಿಸಬಹುದು. ಶರಣರ ವಚನಗಳು, ಶರಣರ ಅನುಭವಾಮೃತ ಕೇಳುತ್ತಾ ಇರಬೇಕು. ಅದರಿಂದ ನಮ್ಮ ಕಿವಿ ಪಾವನವಾಗುತ್ತದೆ ಮತ್ತು ಸುತ್ತಲೂ ಪರಿಸರವೂ ಸಹ ಜಾಗೃತವಾಗುತ್ತದೆ. ಅಲ್ಲಿ ಯಾವ ಕೆಟ್ಟ ಕೆಲಸವೂ ನಡೆಯುವುದಿಲ್ಲ, ಯಾರೂ ಕೆಟ್ಟ ಮಾತನ್ನು ಕೇಳುವುದಿಲ್ಲ, ಎಲ್ಲರೂ ಒಳ್ಳೆಯ ಸದ್ಗುಣಗಳಾಗುತ್ತಾರೆ. ಆಗ ನಮ್ಮ ಮನ ಸಮಾನವಾಗುತ್ತದೆ, ಆಗ ನಮ್ಮ ಕಿವಿ ಪ್ರಸಾದ ಲಿಂಗವಾಗುತ್ತದೆ. ಶರಣರ ವಚನಗಳ ಕೇಳುವುದೇ ಕಿವಿಗೆ ನಿಜವಾದ ಶೃಂಗಾರ.
ಅದಕ್ಕಾಗಿ ನಾವು ಒಳ್ಳೆಯದನ್ನೇ ಕೇಳಬೇಕು, ಒಳ್ಳೆಯದನ್ನೇ ಮಾತನಾಡಬೇಕು, ಒಳ್ಳೆಯದನ್ನು. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ, ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ನುಡಿಯಬಾರದು, ಕೆಟ್ಟದ್ದನ್ನು ಮಾತನಾಡಬಾರದು ಅಂತ ನಾವಿಲ್ಲಿ ಅದನ್ನು ಹೇಳ್ಬೋದು. ಸತ್ಯದ ಮನೆಯಲ್ಲಿ ಶಿವನಿರ್ಪಣಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪಣೆ ಎನ್ನುವಂತೆ ನಮ್ಮ ಮಾತಿನಲ್ಲಿ ಸತ್ಯವೂ ತುಂಬಿರಬೇಕು. ಅದಕ್ಕೆ ಸತ್ಯವೇ ನುಡಿತೀರ್ಥ, ಸತ್ಯವೇ ನಡೆತೀರ್ಥ ಅಂತ ಹೇಳ್ತಾರೆ. ಈ ನಾಲಿಗೆಯಿಂದ ಸತ್ಯವು ನುಡಿದರೆ ಮಾತ್ರ ಮಾತಿಗೆ ಬೆಲೆ ಇರುತ್ತದೆ. ಸತ್ಯದಿಂದಲೇ ಬದುಕಿದ ಮಾತ್ರ ಜನರು ಎಲ್ಲರೂ ಅವರನ್ನು ಪ್ರೀತಿಪಾತ್ರರಾಗುತ್ತಾರೆ. ಸತ್ಯವೇ ನುಡಿತೀರ್ಥ, ಸತ್ಯವೇ ನಡೆತೀರ್ಥ ಅಂತ ಹೇಳಿದ್ದಾರೆ. ಸತ್ಯ ಹರಿಶ್ಚಂದ್ರನು ಸಹ ಸತ್ಯದಿಂದಲೇ, ಸತ್ಯಕ್ಕೆ ಬಹಳ ಕಷ್ಟ ಬರ್ತಾ ಆದರೆ ನೀವು ಸುಳ್ಳು ಮಾತನಾಡಿದ್ರೆ ಅವ್ರು ಬೇಗ ಶ್ರೀಮಂತರಾಗ್ಬಿಡ್ತಾರೆ. ಆ ಸತ್ಯದಿಂದ ನಡೆಯುವರು ಕಷ್ಟ ಬಂದರೂ ಸತ್ಯಕ್ಕೆ ಅದು ವಿಮಾನ ವೇಗದಲ್ಲಿ ಹೋಗ್ತದ, ಕೊನೆಗೆ ಸತ್ಯಕ್ಕೆ ಜಯವಾಗುತ್ತದೆ. ಸತ್ಯಕ್ಕೆ ಜಯವಾಗುತ್ತದೆ, ಸತ್ಯವನ್ನೇ ಎಲ್ಲರೂ ಕೊನೆಗೆ ಒಪ್ಪುತ್ತಾರೆ. ಸತ್ಯದಿಂದ ಮಾತಾಡೋದಕ್ಕೆ ಬೆಲೆದಿದೆ. ಸತ್ಯದ ಮನೆಯಲ್ಲಿ ಶಿವನಿರ್ಪಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪದೆ ಮಾತೆಂಬುದು ಜ್ಯೋತಿರ್ಲಿಂಗವಾಗುತ್ತದೆ. ಮಾತಿನಂತೆ ನಗೆಯೊಲೆಯು, ಮಾತಿನಂತೆ ಹೊಗೆಯೊಲೆಯು, ಮಾತಿನಂತೆ ಸರ್ವ ಸಂಪದವು ಲೋಕಕ್ಕೆ, ಮಾತೇ ಮಾಣಿಕವು ಸರ್ವಜ್ಞ ಅಂಥೇಳಿ ಸರ್ವಜ್ಞನು ಅದೇ ಕಾಲದಲ್ಲಿ ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸತ್ಯದಿಂದನೇ ನುಡಿಬೇಕು. ಈಗಿನ ಕಾಲದಲ್ಲಿ ಯಾರು ಸತ್ಯ ನುಡಿಯೋರು ಎಲ್ಲೋ ಸಾವಿರಕ್ಕೊಬ್ಬರು ಇರ್ತಾರೆ, ಆದರೆ ಅವರನ್ನು ಯಾರೂ ಅಷ್ಟು ಸ್ವಾಗತ ಮತ್ತು ಅಷ್ಟು ಗೌರವ ಕೊಡೋದಿಲ್ಲ. ಸುಳ್ಳು ಹೇಳಿದವ್ರು ಮಾತ್ರ ನೋಡಿ ಅವ್ರು ನಂಬ ಭಾಳ ನಂಬ್ತಾರೆ, ಆದರೆ ಕೊನೆಗೆ ಮಾತ್ರ ಸತ್ಯವೇ ಗೆಲ್ಲುತ್ತದೆ. ಅದಕ್ಕೆ ನಮ್ಮ ಶರಣರು ಯಾಕಿಷ್ಟ ಪ್ರಸಿದ್ಧ ಬಂದಂತಂದ್ರೆ ಅವರು ಯಾವಾಗಲೂ ನುಡಿದಂತೆ ನಡೆದರು. ಅದಕ್ಕಾಗಿ ಇಂದಿಗೂ ಪ್ರಸ್ತುತವಾಗಿದ್ದಾರೆ, ಮುಂದೆಯೂ ಪ್ರಸ್ತುತವಾಗಿದ್ದಾರೆ, ಯಾವಾಗಲೂ ಸದಾಕಾಲ ಅವರು ಪ್ರಸ್ತುತರಾಗಿರ್ತಾರೆ. ಇನ್ನು ಸಂಭಾಷಣೆ, ಸದ್ಭಕ್ತರು ಕೂಡ ನಡೆಯಬೇಕು. ದುಷ್ಟರ ಜೊತೆ ನಾವು ಮಾತನಾಡಬಾರದು. ಸಜ್ಜನರ ಸಹವಾಸ, ಸಜ್ಜನರ ಸಂಘ ನಮ್ಮನ್ನು ಪವಿತ್ರ ಮಾಡುತ್ತದೆ. ಅದಕ್ಕೆ ಹೇಳ್ತಾರಲ್ಲ, ಸಜ್ಜನರ ಸಂಘ ಹೆಜ್ಜೇನು ಸವರೆಂತೆ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ ಅಂತ ಅಪ್ಪ ಬಸವಣ್ಣನವರ ವಚನ ತುಂಬ ಅದ್ಭುತವಾಗಿದೆ. ಈಗ ಅಷ್ಟೇ ಅಲ್ಲದ ಜಗಜ್ಯೋತಿ ಬಸವಣ್ಣವರ ವಚನಗಳು ಸಾಕಷ್ಟು ಸಿಗುತ್ತವೆ. ನಮ್ಮ ಸಂಭಾಷಣೆ, ವ್ಯವಹಾರ, ಫ್ರೆಂಡ್ಸ್ ಜೊತೆಗೆ, ಉತ್ತಮರ ಜೊತೆಗೆ ಎಲ್ಲವೂ ಸತ್ಯವಾಗಿಯೇ ಇರಬೇಕು. ಶರಣರ ಸಂಘದಲ್ಲಿ ನಮ್ಮಲ್ಲಿಯೂ ಶರಣತ್ವದ ಸದ್ಗುಣಗಳು ಮೂಡುತ್ತವೆ. ನಾವು ಯಾವಾಗಿದ್ರು ನೋಡ್ರಿ, ಶರಣರ ಜೊತೆಗಿದ್ರೆ ನಮ್ಮಲ್ಲಿ ಒಳ್ಳೆಯ ಗುಣಗಳು ಬರ್ತವೆ. ಏನೋ ಒಬ್ಬರು ಮಗುವು ಕಳ್ಳತನ ಮಾಡಾಕತ್ತಿದ್ರೆ ಒಳ್ಳೆಯ ಸಂಗತಿ ಇದ್ದರೆ, ಸಂಗಡಿಗರು ಅಂದರೆ ಫ್ರೆಂಡ್ಸ್ ಇದ್ದರೆ ಆ ಕಳ್ಳತನವನ್ನು ಬಿಟ್ಟು ಬಿಡ್ತಾನೆ. ಯಾಕಂದ್ರೆ ನಾನು ಇವರಂಗನ ಒಳ್ಳೆಯನಾಗಬೇಕು ಅಂಥೇಳಿ. ನಮ್ಮ ಸಂಭಾಷಣೆ, ನಮ್ಮ ವ್ಯವಹಾರ, ನಮ್ಮ ಗೆಳೆತನ ಎಲ್ಲವೂ ಉತ್ತಮರ ಜೊತೆಗೆ, ಸದ್ಭಕ್ತರ ಜೊತೆಗೆ ಇರಬೇಕು. ನೋಡ್ರಿ, ಹೂವು ದಾರ ಹೂವಿನ ಜೊತೆಗೆ ಮಾಲೆ ಮಾಡ್ತಾರೆ, ಅದು ಶಿವನಿಗೆ ಮುಡಿಗೆ ಏರುತ್ತದೆ. ಹಂಗೆ ಹೆಂಗೆ ದಾರವು ಹೂವಿನ ಜೊತೆಗೆ ಮುಡಿಯೇ ಇರ್ತದೋ, ಹಾಗೆ ದುಷ್ಟರು ಸಹ ಸಜ್ಜನ ಸಂಗಾಸ ಮಾಡಿದರೆ ಅವರ ಕೆಟ್ಟ ಕಾರ್ಯಗಳೆಲ್ಲವೂ ಹೋಗುತ್ತವೆ. ಅದಕ್ಕಾಗಿ ನಾವು ಸಂಭಾಷಣೆ ಮಾಡಬೇಕಾದರೆ ಸತ್ಯವನ್ನೇ ನುಡಿಬೇಕು, ಸತ್ಯವನ್ನೇ ಆಚರಿಸಬೇಕು. ಸತ್ಯದ ದಾರಿಯಲ್ಲಿ, ಸತ್ಯದ ಪಥದಲ್ಲಿ ನಡೆದು ತೋರಿಸಿದರೆ ನಮ್ಮ ಮಕ್ಕಳು ಮತ್ತು ಮುಂದಿನವರು, ನಮ್ಮ ಸುತ್ತಮುತ್ತಲಿನವರು, ನಮ್ಮ ಜನಾಂಗದವರೆಲ್ಲರೂ ಅದೇ ದಾರಿಯಲ್ಲಿ ನಡೀತಾರೆ. ಇನ್ನು ನಮ್ಮ ಕೈಗಳಿಂದ ಒಳ್ಳೆಯ ಕೆಲಸವನ್ನು ಮಾಡಬೇಕು, ದಾನ ಮಾಡಬೇಕು. ಸೋಹಂ ಎನ್ನದೆ ದಾಸೋಹಂ ಎನ್ನಬೇಕು. ಸತ್ಪಾತ್ರಕ್ಕೆ ಸಲ್ಲಿಸಬೇಕು. ದಾನ ಕೊಡಬೇಕಾದ್ರೆ ಕೆಟ್ಟವರಿಗೆ, ಅಂಥವ್ರಿಗೆ ಇಂಥವ್ರಿಗೆ ಕೊಡಬಾರ್ದು. ಅವ್ರಿಗೆ ಆ ದಾನ ತೊಗೊಂಡು, ಆ ಹಣ ತೊಗೊಂಡು ಅವ್ರು ಕೆಟ್ಟ ಕೆಲಸಕ್ಕೆ ಉಪಯೋಗಿಸ್ತಾರೆ, ತಮ್ಮ ಜೀವನವನ್ನು ಬರ್ಬಾದ ಮಾಡ್ಕೊಳ್ತಾರೆ. ಅದಕ್ಕಾಗಿ ಶರಣರು ಹೇಳಿದ್ದಾರೆ, ಸತ್ಪಾತ್ರಕ್ಕೆ ದಾನವನ್ನು ಮಾಡಬೇಕು. ಆ ದಾನ ಕೊಟ್ಟಿದ್ದು ಒಳ್ಳೆಯದಕ್ಕಾಗಿ ಉಪಯೋಗಿಸಬೇಕು, ಒಳ್ಳೆಯ ಕೆಲಸಕ್ಕಾಗಿ ನಮ್ಮ ಕೈ ಸವಿಯಬೇಕು. ಈ ಕೈಯಿಂದ ಇನ್ನೊಬ್ಬರ ದುಃಖವನ್ನು ಕಳೆಯಬೇಕು, ಅವರ ಕಣ್ಣೀರನ್ನು ಒರೆಸಬೇಕು, ಮತ್ತು ಈ ಸತ್ಯ ಶುದ್ಧ ಕಾಯಕ ಮಾಡಬೇಕು. ಅದಕ್ಕೆ ಹೇಳ್ತಾರಲ್ಲ, ಸತ್ಯದಿಂದ ಸತ್ಯ ಶುದ್ಧ ಕಾಯಕ ಮಾಡಿದರೆ ಲಿಂಗಾರ್ಪಿತ, ಸತ್ಯ ಶುದ್ಧ ಕಾಯಕ ಮಾಡಿದರೆ ಲಿಂಗಾರ್ಪಿತ, ಸತ್ಯವಲ್ಲದ್ದು ಅದು ಅನರ್ಪಿತ ಅಂತ ಹೇಳಿದ್ದಾರೆ. ಅದಕ್ಕೆ ಯಾವಾಗಿದ್ರೂ ನಿಷ್ಠೆಯಿಂದ, ಭಕ್ತಿಯಿಂದ, ಸತ್ಯದಿಂದ ನಡೆದಿದ್ದಾದರೆ ಅದು ಶಿವನಿಗೆ ಅರ್ಪಿತವಾಗುತ್ತೋ. ಅದು ಕೈಯಿಂದ ಒಳ್ಳೆಯ ಕಾಯಕ್ಕಾಗಿ ದಾಸೋಹ ಸಲ್ಲಿಸಿದಾಗ ಶುದ್ಧವಾಗುತ್ತದೆ ಮತ್ತು ಅದು ಪವಿತ್ರವಾಗುತ್ತದೆ. ಮೊದಲಿನ ಕಾಲದಲ್ಲಿ ಹೇಳ್ತಾರೆ ಶರಣರು, ಒಂದು ಕೈಯಲ್ಲಿ ದಾನ ಮಾಡಿದ್ದು ಇನ್ನೊಬ್ಬರ ಕೈಗೆ ಗೊತ್ತಾಗಬಾರ್ದು. ಕರ್ಣ ನೋಡ್ರಿ, ಎಡಗೈಲೇ ದಾನ ಮಾಡಿದಂತ,
ಯಾಕಂತಂದ್ರೆ ಅವನ ಮಂತ್ರಿ ಕೇಳಿದ, ಏನು ರೀ ಎಡಗೈಲೆ ದಾನ ಮಾಡಬಾರ್ದು ಅಂತ ಹೇಳ್ತಾರೋ, ನೀವು ಎಡಗೈಲೆ ದಾನ ಮಾಡಿದ್ರಲ್ಲ ಅಂಥೇಳಿ. ಆಗ ಹೇಳ್ತಾರೆ, ಎಡಗೈಯಿಂದ ನಮ್ಮ ಬಲಗೈ ಬರಬೇಕಾದ್ರೆ ನಮ್ಮ ಮನಸ್ಸು ಚಂಚಲವಾಗುತ್ತದೆ, ಅದಕ್ಕಾಗಿ ತಕ್ಷಣವೇ ನಾನು ಮನಸ್ಸು ಚಂಚಲ ಆಗಬಾರ್ದು ಅಂತ ತಿಳ್ಕೊಂಡು ತಕ್ಷಣವೇ ನಾನು ಎಡಗೈಯಲ್ಲಿ ದಾನ ಮಾಡಿದ್ದೇನೆ. ಕರ್ಣನು ತನ್ನ ಕರ್ಣಕುಂಡಲವನ್ನೇ ದಾನ ಮಾಡಿದ. ಹೀಗೆ ನೋಡಿರಿ, ಬಸವಣ್ಣನವರು ಸಹ ಆಕಳನ್ನು ಕೊಟ್ಟರೆ ಆಕಳ ಕರುವನ್ನು ಕಳಿಸಿಕೊಡು ಅಂತ ಹೇಳಿದರು. ಎಂಥ ದಾನಶೈಲಿಗಳು, ಎಂಥ ಕರುಣಾಮಯಿಗಳು, ಎಂಥ ದಯಾಮಯಿಗಳು ನಮ್ಮ ಶರಣರು. ಅವರಿಗೆ ಏನೂ ಇಟ್ಕೊಳ್ತಿದ್ರು, ಇಂದಿನಿಂದನೇ ಗಳಿಸಿ ಇಂದಿನಿಂದಲೇ ತಿಂತ ಊಟ ಮಾಡ್ತಾಯಿದ್ರು, ಪ್ರಸಾದ ಮಾಡ್ತಾಯಿದ್ರು. ಯಾರೇ ಬಂದರು, ಕಲ್ಲು ಕಟ್ಟುಕೊಂಡ್ಬಂದರು ಸತ್ಯಕ್ಕೆ ಅವನು ಸಂಗಮನಾಥ ಅಂತ ಅವರಿಗೆ ನಮಸ್ಕಾರ ಮಾಡಿದರು. ಅದಕ್ಕೆ ಹೇಳ್ತಾರೆ, ಪಿಟಿಪಿಟಿ ಅನ್ನುವ ತುಟಿಗಳಿಗಿಂತ ಸೇವೆ ಮಾಡುವ ಕೈಗಳೇ ಶ್ರೇಷ್ಠ. ಪಿಟಿಪಿಟಿ ಅನ್ನುವ ತುಟಿಗಳ ಮಂತ್ರ ಅನ್ನುವ ತುಟಿಗಳಿಗಿಂತ ಸೇವೆ ಮಾಡುವ ಕೈಗಳೇ ಶ್ರೇಷ್ಠ. ಅದಕ್ಕಾಗಿ ನಾವು ದಾನ ಧರ್ಮ ಕೈಗಳನ್ನು ಒಳ್ಳೆಯದನ್ನೇ ಮಾಡಬೇಕು. ನೋಡಿರಿ, ಎಲ್ಲ ಕೈ ಬೆರಳುಗಳು ಸಮವಾಗಿರೋದಿಲ್ಲ, ಒಂದು ದೊಡ್ಡದು, ಒಂದು ಚಿಕ್ಕದು, ಒಂದು ಉದ್ದ, ಒಂದು ಕಿರಿದು ಇದೆ. ಆದರೆ ಕಿರಿದಂಥೇಳಿ ನಾವು ಇದು ಮಾಡಬಾರ್ದು. ಮೊಟ್ಟ ಮೊದಲು ಕಿರಿಬೆರಳೇ ನಮಸ್ಕಾರ ಮಾಡೋ ದೇವರನ್ನು ನೋಡೋದು. ಅದಕ್ಕಾಗಿ ಇಲ್ಲಿ ಮೇಲು ಕೀಳು ಎಂಬ ಭಾವನೆ ಇಲ್ಲ. ಇನ್ನು ಜೀವನವೇ ದೈವೀಮಯವಾಗಿರಬೇಕು. ಸಾಮೂಹಿಕ ಶರಣರ ಸಂಘದಲ್ಲಿ ಗಣಮೇಳಾಪ ಭಾಗಿಯಾಗಿರಬೇಕು. ನಾವು ಸತ್ಸಂಗದಲ್ಲಿ ಭಾಗಿಯಾಗಿರಬೇಕು, ಶರಣಮೇಳದಲ್ಲಿ ಭಾಗಿಯಾಗಿರಬೇಕು. ಮತ್ತು ಈ ಗಣಮೇಳಾಪದಲ್ಲಿ ನಮ್ಮ ಬೆಳಗಾವಿಯಲ್ಲಿ ನೋಡ್ರಿ, May 18 ದಿವಸ ಇಲ್ಲಿ ಕಮ್ಮಟ ನಡೀತದೆ. ದಾವಣಗೆರೆಯಲ್ಲಿ ಕಮ್ಮಟ ನಡೀತದ, ಶರಣ ಸತ್ಸಂಗ ನಡೀತದ, ಹಂಗೆ ಕಮ್ಮಟದಲ್ಲಿ ಎಲ್ಲರೂ ಭಾಗವಹಿಸಬೇಕು. ಆ ಕಮ್ಮಟದಲ್ಲಿ ಶರಣ ಸಮ್ಮೇಳನದಲ್ಲಿ ಭಾಗವಹಿಸುವುದರಿಂದ ನಮಗೆ ಒಳ್ಳೆಯ ಜೀವನ ನಡೆದಂತಾಗುತ್ತದೆ. ಮಹಾನುಭಾವಿಗಳ ಜ್ಞಾನಾಜ್ಞೆಯಿಂದ ಎನ್ನ ತನುಗುಣ ಮನಗುಣ ಸುಡಿದಿಪ್ಪಲ್ಲದೆ ಅಯ್ಯ, ಅನುಭಾವಿಗಳಿಂದ ತನುವಿನ ಗುಣ ಮನದ ಗುಣ ನಾಶವಾಗುತ್ತದೆ. ಅದಕ್ಕಾಗಿ ಹೇಳ್ತಾರೆ ಬಸವಣ್ಣನವರು, ನಾವು ದಿವಸ ತಲೆ ಆಗಲಿ ಮೈ ಆಗಲಿ ಶರೀರ ಶಾಂಪೂ ಸೋಪುಗಳನ್ನು ಹಚ್ಕೋತೀವಿ, ಅದರ ಅಂತರಂಗ ಶುದ್ಧವಾಗಬೇಕಾದ್ರೆ ಇಂಥ ಸಮ್ಮೇಳನಗಳು ಬೇಕು. ಇಂಥ ಶರಣ ಮೇಳಗಳು, ಇಂಥ ಕೂಡಲ ಸಂಗಮದಲ್ಲಿ ನೋಡಿರಿ, January 14 ದಿವಸ ಸಂಕ್ರಾಂತಿ ದಿವಸ ಶರಣ ಮೇಳ ಮಾಡ್ತಾರೆ. ಆ ಶರಣ ಮೇಳದಲ್ಲಿ ಲಕ್ಷಾಂತರ ಜನರು ಭಾಗಿಯಾಗ್ತಾರೆ. ಮತ್ತು ಮಾತೆ ಮಹಾದೇವರ ಪ್ರವಚನ ಅದ್ಭುತವಾದಂಥದ್ದು. ಅಂಥ ಪ್ರವಚನ ಕೇಳಿದರೆ ನಮ್ಮ ತನುಶುದ್ಧ ಮನಶುದ್ಧ ಭಾವಶುದ್ಧವಾಗುತ್ತದೆ. ಅಂತರಂಗ ಶುದ್ಧಿ ಆಗಬೇಕಾದರೆ ಹೆಂಗೆ ನಾವು ಶರೀರ ಮೇಲಿಂದ ಅಷ್ಟು ಸ್ವಚ್ಛ ಮಾಡ್ಕೊಳ್ತೀವಿ, ಅಂತರಂಗ ಶುದ್ಧಿ ಆಗಬೇಕಾದ್ರೆ ಇಂಥ ಶರಣರ ಸಮ್ಮೇಳನಗಳು ಸಂಭಾಷಣೆಗಳು ಇವೆಲ್ಲ ನಮಗೆ ಅದ್ಭುತವಾದದ್ದು. ನಿರ್ಮಲ ಮನ ನಿರ್ಮಾಣವಾಗರೆ ಜೀವ ಜೀವನಕ್ಕೆ ಇಂಥ ಬೆಲೆ ಬರುತ್ತದೆ. ನಮ್ಮ ಜೀವನಕ್ಕೆ ಬೆಲೆ ಬರಬೇಕಾದರೆ ಇಂಥ ಸಮ್ಮೇಳನಗಳು, ಇಂಥ ಶರಣಮೇಳಗಳು, ಇಂಥ ಕಮ್ಮಟಗಳು, ಇಂಥ ಚರ್ಚೆಗಳಲ್ಲೂ ಅನುಭಾವ ಮಂಟಪದಲ್ಲಿ ಚರ್ಚೆಗಳು, ಲಿಂಗಾಯತ ಸಂಘಟನೆಯಲ್ಲಿ, ಬಸವ ಸಮಿತಿಯಲ್ಲಿ ವಾರಕ್ಕೊಂದರ ಸಲ ಆದರೂ ನಾವು ಹೋಗಲೇಬೇಕು. ಇದರಿಂದ ಮನಸ್ಸು ಶುದ್ಧಿ ಆಗುತ್ತದೆ. ಹೆಂಗೆ ನಾವು ಕಾರನ್ನು ರಿಪೇರಿ ಸರ್ವಿಸ್ ಕೊಡ್ತಿದ್ದಲ್ಲ, ನಮ್ಮ ಶರೀರವನ್ನು ಚಾರ್ಜ್ ಮಾಡಬೇಕಾದರೆ ಇಂಥ ಸತ್ಸಂಗ ಸಮ್ಮೇಳನ ಮತ್ತು ಕಮ್ಮಟದಲ್ಲಿ ಭಾಗವಹಿಸಬೇಕು. ಇನ್ನು ಬಸವಣ್ಣನವರು, ಗುರಿ ಹಿರಿಯರನ್ನು ದರ್ಶನ ಮಾಡುವುದು ಮತ್ತು ಸದಾಶರಣರ ಅನುಭಾವಿಗಳ ವಚನಗಳನ್ನು ಕೇಳುವುದು, ಸತ್ಯವನ್ನೇ ನುಡಿಯುವುದು, ಸದ್ಭಕ್ತರ ಜೊತೆ ಸಂಭಾಷಣೆ ಮಾಡುವುದು, ಒಡನಾಟ ಬೆಳೆಸುವುದು, ಒಳ್ಳೆಯ ಕಾರ್ಯಕ್ಕೆ ದಾನ ದಾಸೋಹ ಮುಂತಾದಗಳನ್ನು ಮಾಡುವುದು, ಗಣಮೇಳಪ ಶರಣರ ಸಂಘದಲ್ಲಿ ಭಾಗಿಯಾಗುವುದು, ಇದೇ ನಾವು ಗಳಿಸಿಕೊಳ್ಳಬೇಕಾದ ನಿಜವಾದ ಮೌಲ್ಯಗಳು. ಈ ಮೌಲ್ಯಗಳಿಂದ ನಮ್ಮ ಶರೀರ ನಮ್ಮ ಜೀವನ ಪಾವನವಾಗುತ್ತದೆ, ನಾವು ಬದುಕಿದ್ದು ಸಾರ್ಥಕವಾಗುತ್ತದೆ. ನರಜನ್ಮ ಬಂದಾಗ ನಾವು ಯಾವಾಗಿದ್ದರೂ ಶಿವನನ್ನು ನೆನೆಬೇಕು. ಈ ನರಜನ್ಮ ಪವಿತ್ರವಾದದ್ದು, ಅದಕ್ಕಾಗಿ ಇದನ್ನು ಹಾಳು ಮಾಡಿಕೊಳ್ಳಬೇಡಿರಿ ಹುಚ್ಚಪ್ಪಗಳಿರ ಅಂತ ಹೇಳಿದ್ದಾರೆ. ಮಾನವ ಜನ್ಮ ದೊಡ್ಡದು, ಇದನ್ನು ಹಾನಿ ಮಾಡಿಕೊಳ್ಳಬೇಡಿರಿ ಹುಚ್ಚಪ್ಪಗಳಿರ ಅಂಥೇಳಿ ಪುರಂದರದಾಸರು ಹೇಳಿದ್ದಾರೆ. ಅದಕ್ಕೆ ನಾವು ಇದೇ ನಾವು ಗಳಿಸಿಕೊಳ್ಳಬೇಕಾದ ನಿಜವಾದ ಮೌಲ್ಯಗಳು. ಈ ನಿಜವಾದ ಸಂಪತ್ತು, ನಿಜವಾದ ಆಸ್ತಿ. ಅದಕ್ಕಾಗಿ ನಮ್ಮ ಮಕ್ಕಳಿಗೂ ಸಹ ವಚನಗಳನ್ನು ಹೇಳಬೇಕು. ರುದ್ರಾಕ್ಷಿ, ಲಿಂಗ, ವಿಭೂತಿಗಳನ್ನು ಅವರು ಚಿಕ್ಕಂದಿರಲಾಗಲೇ ನಾವು ಅವರಿಗೆ ಕಲಿಸಿಕೊಡಬೇಕು. ಇಂಥ ಸತ್ಕಾರ, ಸಚ್ಚರಿತ್ರೆ, ಸಚ್ಭಾವನೆ ಬೆಳೆಯುವುದರಿಂದ ನಾವು ಇದನ್ನು ಬೆಳೆಯೋದರಿಂದ ನಮ್ಮ ಜೀವನ ಸಾರ್ಥಕವಾಗಿ ಇವೇನೋ ಏನು ಈಗ ಗಳಿಸದಿದ್ದರೆ ನಮ್ಮ ಜೀವನ ವ್ಯರ್ಥವಾಗುತ್ತದೆ. ಈ ಜೀವನಕ್ಕೆ ಅರ್ಥವೇ ಇಲ್ಲ, ಪ್ರಯೋಜನವೇ ಇಲ್ಲ. ಇದೇ ಬಾಳಿನ ಸಾರ್ಥಕತೆ, ಜೀವನದ ಸಾರ್ಥಕ ಬದುಕು. ಇಂಥ ಸಾರ್ಥಕ ಬದುಕು ಮಾಡಿಕೊಳ್ಳಲು ಸದಾ ನಾವು ಕ್ರಿಯಾಶೀಲರಾಗಬೇಕು. ಮತ್ತು ಸದಾ ನಾವು ಅನುಭವ ಮಂಟಪದಲ್ಲಿ ಚರ್ಚೆ ಮಾಡ್ತಿರಬೇಕು, ವಚನಗಳನ್ನು ವಿಶ್ಲೇಷಣೆ ಮಾಡ್ತಿರಬೇಕು, ವಚನಗಳನ್ನು ಪಚನ ಮಾಡಿಕೊಳ್ಳಬೇಕು, ಅದನ್ನು ನಾವು ತಿಳ್ಕೊಳ್ಬೇಕು. ಅದರಂತೆ ನಾವು ತುಂಬ ಆಗದಿದ್ದರೂ ಸಹ ಸ್ವಲ್ಪವಾದರೂ ನುಡಿಬೇಕು. ನಡೆ ಚಂದ ನುಡಿ ಚಂದ ಅಂತ ಹೇಳ್ತಾರಲ್ಲ ಶರಣರು, ಹಾಗೆ ನಮ್ಮ ನಡೆ ನುಡಿ ಚಂದವಾಗಿರಬೇಕು, ಇನ್ನೊಬ್ಬರಿಗೆ ಮಾದರಿಯಾಗಬೇಕು.
ತರುಮರಾದಿಗಳಲ್ಲಿ ಹೋಗಿ ಅನಂತ ಕಾಲ ತಪಸ್ಸು ಮಾಡುವುದು ಒಂದೇ ನಿಮಿಷ ಗುರುಚರಣ ಸೇವೆ ಸಾಲದೆ, ಅನಂತ ಕಾಲ ಗುರುಚರಣ ಸೇವೆ ಮಾಡುವುದನ್ನು ಒಂದು ನಿಮಿಷ ಲಿಂಗಾರ್ಚನೆ ಸಾಲದೆ, ಅನಂತ ಕಾಲ ಲಿಂಗಾರ್ಚನೆ ಮಾಡುವುದನ್ನು ಒಂದು ನಿಮಿಷ ಜಂಗಮ ತೃಪ್ತಿ ಸಾಲದೆ, ಅನಂತ ಕಾಲ ಜಂಗಮಲಿಂಗ ತೃಪ್ತಿ ಮಾಡುವುದನ್ನು ಒಂದೇ ನಿಮಿಷ ನಿಮ್ಮ ಶರಣರ ಅನುಭಾವ ಸಾಲದೆ ಕೂಡಲ ಸಂಗಮ ದೇವ. ಅದಕ್ಕೆ ಶರಣರ ಅನುಭಾವವು ಇಲ್ಲಿ ಶ್ರೇಷ್ಠವಾದದ್ದು. ನಾವು ಸಾಯಂಕಾಲ ಪ್ರಶಾಂತ ವಾತಾವರಣದಲ್ಲಿ ಸಾವಿರ ಸಾವಿರ ಜನರ ಮಧ್ಯದಲ್ಲಿ ತನ್ಮತೆಯಿಂದ ಕೇಳುತ್ತಿದ್ದರೆ ನಮಗೆ ಮನಸ್ಸು ಪ್ರಫುಲ್ಲವಾಗುತ್ತದೆ. ಅದರಿಂದ ನಮ್ಮ ಪಾಸಿಟಿವ್ ಥಿಂಕಿಂಗ್ ಬರ್ತದೆ, ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿ ಬೆಳೀತದೆ. ಇದರಿಂದ ನಮ್ಮ ಮನಸ್ಸು ಆರೋಗ್ಯಕರವಾಗುತ್ತದೆ. ಆರೋಗ್ಯಕರವಾದ ಮನಸ್ಸು, ಒಳ್ಳೆಯ ಚಿಂತನೆ, ಒಳ್ಳೆಯ ಭಾವನೆ ಇರೋದರಿಂದ ನಾವು ಹೆಚ್ಚು ಆಯುಷ್ಯವಂತರಾಗಿ ಬಾಳಬಹುದು, ದೃಢ ನಿರ್ಧಾರವನ್ನು ಮಾಡಬಹುದು. ಕಷ್ಟಗಳು ಎಲ್ಲರಿಗೂ ಬರ್ತಾವೆ, ಅದರ ಕಷ್ಟವನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಈ ವಚನಗಳಲ್ಲಿದೆ. ಈ ವಚನಗಳನ್ನು ಪಠನ ಮಾಡುವುದರಿಂದ ನಮ್ಮಲ್ಲಿ ಆತ್ಮಬಲ ಹೆಚ್ಚಿಸುತ್ತದೆ. ಅದಕ್ಕಾಗಿ ನಾವು ನೋಡ್ರಿ, ಬುದ್ಧನ ಒಂದು ಮಾತಿನಿಂದ ಬುದ್ಧನ ಪ್ರವಚನ ಮುಗಿದ ನಂತರ ಆಮ್ರಪಾಲಿ ಬಂದು ಬುದ್ಧನಿಗೆ ಕೇಳ್ತಾಳೆ, ನೋಡಪ್ಪ ನನ್ನ ಆಸ್ತಿಯನ್ನೆಲ್ಲ ನಿನಗೆ ಬರೆದುಕೊಟ್ಟಿದ್ದೀನಿ, ಇದನ್ನು ನಿನ್ನ ಜೋಳಿಗೆ ಹಾಕ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಬುದ್ಧನ ಹೇಳ್ತಾನೆ, ನನಗೆ ಜೋಳಿಗೆಯಲ್ಲಿ ನಿಮ್ಮ ಆಸ್ತಿ ಬೇಡ, ನನಗೆ ಏನೂ ಬೇಡ ಅಂತ ಹೇಳ್ತಾರೆ. ಆಗ ನಾನು ಸಮರ್ಪಣೆ ಮಾಡುತ್ತಿದ್ದೇನೆ, ಬುದ್ಧನ ತತ್ವ ಪ್ರಚಾರಕ್ಕಾಗಿ ಸಮರ್ಪಣೆಯಾಗಿದೆ ಎಂದಳು. ಬುದ್ಧನು ಒಂದು ನುಡಿ ಆಮ್ರಪಾಲಿಯ ಜೀವನ ಪರಿವರ್ತನೆಗೆ ಕಾರಣವಾಯಿತು. ಅದಕ್ಕೆ ನುಡಿ ಚೆನ್ನಾಗಿರಬೇಕು, ನಡೆ ಚೆನ್ನಾಗಿರಬೇಕು. ಇದರಿಂದ ಅನೇಕ ಜನರು ಪ್ರಭಾವಿತರಾಗುತ್ತಾರೆ. ಬಸವಣ್ಣರ ಒಂದು ವಚನ ಹರಡೇಕರ್ ಮಂಜಪ್ಪಣ್ಣರ ಪ್ರಭಾವ ಆಗಲಿಕ್ಕೆ ಒಂದು ಕಾರಣವಾಯಿತು. ಅದು ಯಾವುದೆಂದರೆ, ದಾಸೀಪುತ್ರನಾಗಲಿ ವೇಶ್ಯಾಪುತ್ರನಾಗಲಿ ಶಿವದೀಕ್ಷೆಯಾದ ಬಳಿಕ ಸಾಕ್ಷಾತ್ ಶಿವನೆಂದು ವಂದಿಸಿ ಪೂಜಿಸಿ ಪಾದವೋದಕ ಪ್ರಸಾದವ ಕೊಂಬುದೇ ಯೋಗ್ಯ. ಹೀಗಲ್ಲದೆ ಉದಾಸೀನವ ಮಾಡಿ ಬಿಡುವವರಿಗೆ ಪಂಚಮಹಾಪಾತಕ ನರಕ ಕಾಣ ಕೂಡಲ ಸಂಗಮ ದೇವ. ಈ ಒಂದು ವಚನವು, ಈ ಒಂದು ಬಸವಣ್ಣರ ವಚನವು ಹರಡೇಕರ್ ಮಂಜಪ್ಪಣ್ಣವರಿಗೆ ಪ್ರಭಾವ ಬೀರಿತು. ಆದ್ದರಿಂದ ಹರಡೇಕರ್ ಮಂಜಪ್ಪಣ್ಣವರು ನಮ್ಮ ಬಸವ ತತ್ವಗಳನ್ನು, ಬಸವ ವಚನಗಳನ್ನು ಪ್ರಚಾರ ಮಾಡಿ ಹರಡೇಕರ್ ಮಂಜಪ್ಪ, ಆಮೇಲೆ ಹಳಕಟ್ಟಿಯವರು ಮತ್ತು ಉತ್ತಂಗಿ ಚೆನ್ನಪ್ಪಣ್ಣವರು ಎಲ್ಲರೂ ಸಹ ಈ ವಚನಕ್ಕಾಗಿ ಹೋರಾಡಿದವರು. ಅದಕ್ಕಾಗಿ ನಾವೆಲ್ಲರೂ ಇಷ್ಟು ವಚನಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಅವರ ಮಾಡಿಕೊಟ್ಟದ ಪುಣ್ಯದಿಂದಲೇ ನಾವು ಸೌಭಾಗ್ಯವನ್ನು ಪಡ್ಕೊಂಡಿದ್ದೀವಿ. ಈ ಒಂದು ವಚನ ಅವರ ಬದುಕನ್ನು ಬದಲಿಸಲಿತು. ಪೂರ್ಣ ಬದುಕು ಬಸವ ಧರ್ಮಕ್ಕೆ ಮುಡುಪಾಗಿಟ್ಟರು. ಜೀವನದುದಕ್ಕೂ ಚರಜಂಗಮರಾಗಿ ಜನಮನದ ಹೃದಯದಲ್ಲಿ ಬೆಳಕಿನ ಬೀಜ ಬಿತ್ತಿದರು. ಇಡೀ ಆಯುಷ್ಯವನ್ನೇ ಸಮರ್ಪಣೆ ಮಾಡಿಕೊಂಡರು. ಶರಣರ ಅನುಭವ ಒಂದು ವಚನ ಅವರ ಬದುಕಿನ ದಿಕ್ಕು ಬದಲಾಯಿಸಿತು. ನಾವು ಶರಣರ ಅನುಭವದಲ್ಲಿ ಪಾಲ್ಗೊಳ್ಳಬೇಕು. ಶರಣರ ವಚನಗಳಲ್ಲಿಯೇ ಶರಣರು ವಾಸವಾಗಿದ್ದಾರೆ. ಶರಣರ ವಚನಗಳ ಅನುಭವ ನಮ್ಮ ಜೀವನ ಸಾರ್ಥಕಗೊಳಿಸುತ್ತದೆ. ಶರಣರ ವಚನಗಳ ಅನುಭವ ನಮ್ಮಲ್ಲಿ ಕಸ ಬೀಳದಂತೆ ಸದಾ ಕಾಯುತ್ತಿರುತ್ತದೆ. ಶರಣರ ಅನುಭವವೇ ನಮ್ಮ ಉಸಿರು, ನಮ್ಮ ಪ್ರಾಣವಾಗಬೇಕು. ಅದವೇ ನಮ್ಮ ನಿಜ ಸಂಪತ್ತು. ಈ ನಿಜ ಸಂಪತ್ತನ್ನು ನಮ್ಮದಾಗಿಸಿಕೊಳ್ಳಬೇಕು. ಶರಣು ಶರಣಾರ್ಥಿ. Thank you.